ಕಾಣಿಸ್ತೈತಲ್ಲ ಟ್ರಿಂಕೆಟ್ ಐತೆ. ಅದು ಸಂದಿಕ್ಕೊಂದು ಹಿಡಿಬೇಕಾದ್ರೆ ಒಳಗೆ ಸೇರ್ಕೊಂಡ್ಬಿಟ್ರೆ ಅಷ್ಟೇ. ಅದು ಉದ್ದ ಇಲ್ಲ, ಉದ್ದ ಐತೆ, ಸಣ್ಣ ಇದೆ. ಸಣ್ಣ ಯಾವ ಅಣ್ಣ ಇದು? ಟ್ರಿಂಕೆಟ್ ಆಭರಣದ ಹಾವು. ಕನ್ನಡ ಆಭರಣದ ಹಾವು ಅಂತ ಹೇಳ್ತಾ ಇಲ್ಲ. ಡಬ್ಬ ಕೊಡಮ್ಮ. ಡಬ್ಬ ಕೊಡ. ಅದೆಲ್ಲ ಇದಿಲ್ವಾ? ಡಬ್ಬ ತಂದಿಲ್ಲ. ಡಬ್ಬ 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 ಇಲ್ಲಪ್ಪ. ಸಾಯಿಸ್ತಾರೆ ಅನ್ಕೊಂಡ್ರಾ? ಅವೆಲ್ಲ ಸುಳ್ಳು. ಸಾಕ್ತಾರೆ ತಗೊಂಡೋಗಿ ಮನೇಲಿ ಟ್ರಿಂಕೆಟ್ ಸ್ನೇಕ್ ಅಂದ್ರೆ ಆಭರಣದ ಹಾವು ಅಂತ. ಕಚ್ಚಿದ್ರೆ ಏನು ತೊಂದರೆ ಇಲ್ಲ. ಒಂದು ಸ್ವಲ್ಪ ಹಾಯ್, ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೋಡ್ರಿ, ನಾಗರಾವ್ ಮರಿ ಹಿಡ್ಕೊಂಬಂದಿದ್ದೀನಿ. 2 ಪುಟ್ಟು ನಾಗರಾವ್, ಬೇಬಿ ನಾಗರಾವ್ ಮರಿಗಳು. ಒಂದು ಟ್ರಿಂಕೆಟ್ ಸ್ನೇಕ್ ಅಂದರೆ ಆಭರಣದ ಹಾವು. ಈಗ ಅದನ್ನು ಸುರಕ್ಷಿತವಾಗಿ ಕಾಡಿಗೆ ಬಿಡ್ತಾ ಇದ್ದೀನಿ. ನನ್ನ ಪ್ರಾಣಿ ಪ್ರಿಯ ಸ್ನೇಹಿತರೆಲ್ಲ ಇಲ್ಲಿದ್ದಾರೆ. ಮನೆ ನಿನ್ನ ಹೆಸರೇನಾ? ಚಂದನ್ ಅಂತ. ಅಲ್ಲಿ ನೋಡಮ್ಮ. ಮನೆ ನಿನ್ನ ಹೆಸರು? ಮಂಜುನಾಥ್. ಹರೀಶ್. ಮನೆ ಇನ್ನೊಬ್ರು ಹರೀಶ್. ಮನೆ ನಿತಿನ್. ಬನ್ನಿ, ಇದನ್ನು ಸುರಕ್ಷಿತವಾಗಿ ಈಗ ಕಾಡಿಗೆ ರಿಲೀಸ್ ಮಾಡೋಣ. ಜೈ ಶ್ರೀರಾಮ್. ನಡೆಯೋ ಬಂಗಾರಿ. ರೈಟ್. ನಡಿಯಮ್ಮ. ನಡಿ. ಇನ್ನೆರಡನ್ನು ಈ ಕಡೆ ಬಿಡೋಣ. ಆರಾಮಾಗಿ ಕಾಡಲ್ಲಿ ಸುರಕ್ಷಿತವಾಗಿ ಓಡಾಡ್ಕೊಂಡಿರ್ರಿ. ರೈಟ್. ಇಲ್ಲೊಬ್ಬ ಇಲ್ಲಿ ಹೋಗ್ತಾ ಇದ್ದಾನೆ. ಜೈ ಶ್ರೀರಾಮ್. ಅವನು ಬನ್ನಿ. ಜೈ ಶ್ರೀರಾಮ್.